ಹ್ಯಾಟ್ರಿಕ್ ಹೀರೋ ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಜೊತೆ ನಟಿಸಲು ನಟಿ ಮಣಿಯರು ನಾ ಮುಂದು ತಾ ಮುಂದು ಎಂದು ಮುಗಿಬೀಳುತ್ತಾರೆ. ಶಿವಣ್ಣ ಜೊತೆ ನಟಿಸೋದು ಅದೃಷ್ಟ ಅನ್ನೋರೇ ಹೆಚ್ಚು. ಆದರೂ ಬೇಬಿ ಶಾಮಿಲಿ ಶಿವಣ್ಣ ಅವರ ಜೊತೆ ನಟಿಸಲು ನಿರಾಕರಿಸಿದ್ದಾದರೂ ಯಾಕೆ? ಶಿವಣ್ಣ ಅಭಿನಯದ ಲೀಡರ್ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಹೊಸ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಶಿವಣ್ಣ ಅವರಿಗೆ ಪ್ರಣೀತಾ ನಾಯಕಿಯಾಗಿ ಲೀಡರ್ ಚಿತ್ರದಲ್ಲಿ ನಟಿಸುತ್ತಿದ್ದು ಈಗಾಗಲೇ ಸಾಕಷ್ಟು ಪಾಲು ಶೂಟಿಂಗ್ ಆಗಿದೆ. ಆದರೆ ಈ ಚಿತ್ರದಲ್ಲಿ ಪ್ರಣೀತಾ ಅವರಿಗಿಂತ ಇನ್ನೊಂದು ಪಾತ್ರಕ್ಕೆ ಹೆಚ್ಚಿನ ಮಹತ್ವ, ಅದು ಶಿವಣ್ಣನ ತಂಗಿಯಾಗಿ ಈ ಹಿಂದಿನ ಚಿತ್ರಗಳಲ್ಲಿ ರಾಧಿಕಾ ಅವರು ತಂಗಿ ಪಾತ್ರದಲ್ಲಿ ಮಿಂಚುತ್ತಿದ್ದರು. ಇದೀಗ ಆ ಸ್ಥಾನಕ್ಕೆ ಬೇಬಿ ಶಾಮಿಲಿ ಅವರನ್ನು ಕರೆತರಬೇಕೆಂಬ ಪ್ರಯತ್ನ ನಡೆದಿತ್ತು. ಈ ವಿಷಯದಲ್ಲಿ ಯಾಕೆ ಹೀಗಾಯಿತು ಅನ್ನೋ ಮಾತು ಗಾಂಧಿನಗರ ತುಂಬೆಲ್ಲ ಸರಣಿ ಪ್ರಶ್ನೆಗಳಿಗಾಗಿ ಹರಿದಾಡಿತು. ಬೇಬಿ ಶಾಮಿಲಿ ಈಗಾಗಲೇ ಹಲವಾರು ಚಿತ್ರಗಳನ್ನು ಒಪ್ಪಿಕೊಂಡಿರುವುದರಿಂದ ಡೇಟ್ ಸಮಸ್ಯೆ ಕಾಡಿದೆ. ಹಾಗಾಗಿ ಬೇಬಿಗೆ ಈ ಸಮಸ್ಯೆ ಉಂಟಾಗಿದೆ. ಅತ್ತ ಶಿವರಾಜ್ ಕುಮಾರ್ ಜೊತೆ ನಟಿಸಲು ಸಾಧ್ಯವಾಗದ್ದಕ್ಕೆ ಬೇಬಿ ಶಾಮಿಲಿ ಬೇಸರಗೊಂಡಿದ್ದಾರೆ. ಮುಂದೆ ಅವಕಾಶ ಸಿಕ್ಕಿದರೆ ಖಂಡಿತವಾಗಿಯೂ ಶಿವಣ್ಣ ಅವರ ಜೊತೆ ನಟಿಸುತ್ತೇನೆ ಎನ್ನುತ್ತಿರುವ ಬೇಬಿ ಶಾಮಿಲಿ ಅದಕ್ಕಾಗಿ ಕಾಯುತ್ತಿದ್ದಾರೆ ಎಂದು ಅವರ ಆಪ್ತ ಮೂಲಗಳು ಹೇಳುತ್ತಿವೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.